ರಾಜ್ಯಪಾಲರು ರಾಜ್ಯಪಾಲರ ಆದೇಶವನ್ನ ಎತ್ತಿಡಿದೆ ಸರ್ ಕೋರ್ಟ್ ಇಲ್ಲ ಎತ್ತಿಡಿದೆ ಆಯ್ತಪ್ಪ ಆದ್ರೂ ಇನ್ನು ಸುಪ್ರೀಂ ಕೋರ್ಟ್ ಅದಾವು ನಾವು ಸ್ವಚ್ಛವಾಗಿರೋರು ಇದಕ್ಕೆ ನಾನಾ ರೀತಿಯ ರಾಜಕೀಯ ಬೆಡ್ತದ ಬೇಡ ನಮ್ಮ ಮುಖ್ಯಮಂತ್ರಿಗಳು ಪ್ರಾಮಾಣಿಕರು ಚೆನ್ನಾಗಿ ಕೆಲಸ ಮಾಡ್ತಾರೆ ಏನು ಮತ್ತೆ ಈ ಆರ್ಡರ್ ಮೇಲೆ ಈಗ ಮತ್ತೆ ನಾವು ಸುಪ್ರೀಂ ಕೋರ್ಟ್ ಮುಂದೆ ನಾವು ಫೈಟ್ ಮಾಡ್ತೀವಿ ಅದರಲ್ಲಿ ಯಾವ ಅನುಮಾನನೂ ಇಲ್ಲ ಕ್ಯಾಬಿನೆಟ್ ಮೀಟಿಂಗ್ ಸಿಎಲ್ಪಿ ಕರೆದಾರ ನಾಳೆ ಕ್ಯಾಬಿನೆಟ್ ಐತಿ ನಾಳೆ ನಾಳೆ ಐತಿ ನೋಡೋಣ ನೋಡಿ ಏನಾಗುತ್ತೆ ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಕರೆದು ಅವ್ರು ಕೇಳಕ್ ಕೇಳ್ತಾರ ಅವ್ರದ್ದೇನು ಹಿಂದೆ ಇಲ್ಲ ನಮಗೇನು ಚೆನ್ನಾಗಿ ಆಡಳಿತ ತಗೊಂಡು ಕೊಟ್ಟಾರ ಹಿಂದೆ 5 ವರ್ಷ ಈಗ ಇನ್ನೂ ಹೆಚ್ಚಿನ ರೀತಿಯಿಂದ ಒಳ್ಳೆ ರೀತಿಯಿಂದ ಬಡವರಿಗೆ ಒಳ್ಳೆ ಕಾರ್ಯಕ್ರಮಗಳನ್ನ ಹಾಕೊಂಡು ಒಳ್ಳೆ ರೀತಿಯಿಂದ ನಮ್ಮ ರಾಜ್ಯದಲ್ಲಿ ಕೊಡ್ತಾ ಇರೋದು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ ಆ ದೃಷ್ಟಿಕೋನದಲ್ಲಿ ಗವರ್ನರು ಮಾಡಿದಂಥ ದುರಂತ ಇದೆ ಹೇಳ್ಬೇಕಪ್ಪ ಈಗ ಜೊತೆಗೆ ಮತ್ತೆ ಇವತ್ತೊಂದು ಸ್ವಲ್ಪ ಜನಕ್ಕೆ ನೋಟಿಸ್ ಕೊಟ್ಟಾರ ಈಗ ನಾವು ಕೇಳಿದವಕ್ಕೆ ಅದ್ರ ಬಗ್ಗೆ ನೋಟಿಸ್ ಏನು ಕೊಡ್ತಿಲ್ಲ ಬರೀ ಕಾಂಗ್ರೆಸ್ನವ್ರ ಮೇಲೆ ಇದ್ ಬದ್ದವ್ ಯಾರೋ ಹೋಗಿ ಅರ್ಜಿ ಕೊಟ್ಬಿಟ್ರೆ ನೋಟಿಸ್ ಕೊಡೋದು ಒಂದು ಸಂಸ್ಕೃತಿ ಸ್ಟಾರ್ಟ್ ಆಗೈತಿ ಈಗ ಇದಕ್ಕೆ ಯಾವ ಏನು ಇದೇನಾಗಲ್ಲ ನಮ್ಮ ಮುಖ್ಯಮಂತ್ರಿಗಳು ಒಳ್ಳೆ ಎದೆಗಾರಿಕೆ ಇದೆ ಫೇಸ್ ಮಾಡ್ತೀವಿ ಫೇಸ್ ಮಾಡ್ತಾರೆ ಮಾಡಿಬಿಟ್ಟು ನಾವು ಜೈಶೀಲರಾಗಿ ಬರ್ತೀವಿ ಸದ್ಯಕ್ಕಿನ್ನೂ ಇಲ್ಲ ನೀವು ಕ್ರಿಯೇಟ್ ಮಾಡಬೇಡ್ರಿ ನಮಗೀಗೂ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಮಾಡ್ಯಾರಲ್ಲೇ ಈಗ ಕಪ್ಪು ಚುಕ್ಕಿ ತರಕ ಕೆಲಸ ಮಾಡಿದ್ದು ಈಗ ಅದೇನು ಆಗಲ್ಲ ಈಗ ಸುಪ್ರೀಂ ಕೋರ್ಟ್ ಐತಿ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಈಗ 4 ಗಂಟೆಗೆ ಇದನ್ನ ಕರೆದೇವಿ ಶಾಂತಿ ಸಭೆ ಕರೆದೇವಿ ಶಾಂತಿ ಸಭೆಯಲ್ಲಿ ಎಲ್ಲರನ್ನು ಕೇಳ್ಕೊಂಡು ಈ ಶಾಂತಿ ರೀತಿಯಿಂದ ಈಗೆಲ್ಲ ಕಂಟ್ರೋಲಿಗೆ ಬಂದೈತಿ ಒಳ್ಳೆ ರೀತಿಯಿಂದ ಹಬ್ಬ ಮಾಡ್ರಪ್ಪ ಅಂತ ಹೇಳ್ತೇವೆ ಈಗ ಬರ್ತೀರಲ್ಲ ಅಲ್ಲಿಗೆ ನೀವು ಬರ್ರಿ ಅಲ್ಲೆಲ್ಲ ನೋಡೋಣ ಎಲ್ಲರು ಏನೇನೈತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರು ಇರ್ತಾರ ಬಂದಾಗ ಅದು ಏನೇನು ಅಂತ ಕೇಳಿ ಇದು ಮಾಡ್ತೀವಿ ನೀವು ಸರಿಯಪ್ಪ ನೀವು ಒಂದ್ ಸ್ವಲ್ಪ ಹೊಗೆ ಆಡ್ತಿರ್ಬೇಕಾರ ಬೆಂಕಿ ಕೆರಿಬೇಡ್ರಿ ಇಲ್ಲದ್ರೆ ಸಿಮೆಂಟ್ ಹಾಕ್ಬೇಡ್ರಿ ಏನ ಶಾಂತವಾಗಿ ನೆಮ್ಮದಿಯಾಗಿ ನಾವು 91-92 ಇಂದ ದಾವಣಗೆರೆ ನಗರ ಕಾಪಾಡ್ಕೊಂಡ್ ಬಂದವಿ ಇದಕ್ಕೆ ಯಾರೇ ಕಿಡಿಗೇಡಿಗಳು ಮಾಡಿದ್ರು ನಾವಂತೂ ಸುಮ್ಮನಿರಲ್ಲ ಯಾರಾದ್ರೂ ಆಗಿರ್ಲಿ ಅವ್ರಿಗೆ ನಾವು ಸುಮ್ಮನಿರಲ್ಲ ಜಿಲ್ಲಾಡಳಿತದಿಂದ ನಾವು ಅವ್ರಿಗೆ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಮತ್ತೆ ಎಲ್ಲರೂ ಮಕ ಮೂಲಾಜಿಲ್ದಲ್ಲೇ ಒಳಗಾಗ್ತೀವಿ ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ